ಎಸ್ಟಿ ಸೋಮಶೇಖರ್ ಅವರ ಘರವಾಪಸಿ ವಿಚಾರ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ ಎಸ್ಟಿ ಸೋಮಶೇಖರ್ ಅವರು ಗೃಹಲಕ್ಷ್ಮಿ ಕುರಿತು ಕಾರ್ಯಕ್ರಮವನ್ನ ಮಾಡಿದ್ದಾರೆ ಮೋದಿ ಬಂದಾಗ ಬೇರೆಲ್ಲಾ ನಾಯಕರು ಬ್ಯಾರಿಕೇಡ್ ಹಿಂದೆ ಕಾಣಿಸಿಕೊಂಡ್ರು ಕೂಡ ಎಸ್ಟಿ ಸೋಮಶೇಖರ್ ಅವರು ಕಾಣಿಸಿಕೊಂಡಿಲ್ಲ ಬಟ್ ಇವತ್ತು ಗೃಹಲಕ್ಷ್ಮಿ ಕುರಿತು ಮಾಹಿತಿಯನ್ನ ನೀಡೋಕೆ ಶಾಸಕರು ಸಭೆಯನ್ನ ಕರೆದಿದ್ದು ಇದೀಗ ಚರ್ಚೆಗೆ ಕಾರಣವಾಗ್ತಾ ಇದೆ ಎಸ್ಟಿ ಸೋಮಶೇಖರ್ ಅವರು ನಡೆಸ್ತಾ ಇರುವಂತ ಈ ಕಾರ್ಯಕ್ರಮ ಗ್ಯಾರಂಟಿ ಯಶಸ್ಸಿಗೆ ಶ್ರಮಿಸೋಕೆ ಮುಂದಾದ ಎಸ್ಟಿ ಸೋಮಶೇಖರ್ ಅನ್ನುವಂತ ಚರ್ಚೆ ಆರಂಭ ಆಗಿದೆ ರಾಜ್ಯ ಬಿಜೆಪಿ ನಾಯಕರಿಗೆ ಎಸ್ಟಿ ಸೋಮಶೇಖರ್ ಅವರ ನಡೆ ಕೂಡ ನಿದ್ದೆಗೆಡಿಸ್ತಾ ಇದೆ ಎಸ್ಟಿ ಸೋಮಶೇಖರ್ ಅವರು ಕೂಡ ಸಭೆಯ ಬಳಿಕ ಮಾತನಾಡುತ್ತಿದ್ದಾರೆ ಏನು ಹೇಳ್ತಿದ್ದಾರೆ ನೋಡೋಣ ಬನ್ನಿ विशेष सर इडी बीजेपी नायक ग्यारंटी योजना विरोध व्यक्तपड़ी आरंभदू कब्रा योजना बहुत इतना तुम जनपर इतना ಪಕ್ಷದಲ್ಲಿ ಎಲ್ಲ ಒಂದಕಡೆ ನಿಮಗೆ ಒಂದು ಚಟುವಟಿಕೆ ನಿಮ್ಮ ಚಟುವಟಿಕೆ ವಿಭಿನ್ನವಾಗಿದೆ ಅಲ್ಲ ಅಂತ ಪಕ್ಷದ ನಿಲುವು ಬರಲಿಗೆ ಬರಲಿಗೆ ಒಂದು ನಾಳೆ ದಿವಸ ನಾನು ಪಂಚಾಯತಿ ಟೂರ್ ಮಾಡ್ತೇನೆ ಏನು ಶಾಸಕರೇ ಸರ್ಕಾರ ಅನೇಕ ಯೋಜನೆಗಳನ್ನು ನೀಡ್ತಾ ಇದ್ದಾರೆ ಯಾವೊಂದು ಕೂಡ ನೀವು ಇಂಟರೆಸ್ಟ್ ತೆಗೆದುಕೊಳ್ಳತಾ ಇಲ್ಲ ನೀವು ಸರ್ಕಾರದ ಯೋಜನೆ ಜನಸಾಮಾನ್ಯರಿಗೆ ತಲುಪಬಾರದ ಅಂತ ಸಾರ್ವಜನಿಕರು ಕೇಳಿದ್ರೆ ಅದು ಬೇರೆ ಸರ್ಕಾರದ ಯೋಜನೆ ನಾನು ಬೇರೆ ವಿರೋಧ ಪಕ್ಷದ ಶಾಸಕ ನಾನು ಅದರ ಬಗ್ಗೆ ಮಾತನಾಡಲಿಕ್ಕೆ ಆಗೋದಿಲ್ಲ ಅಂತಕಂತದ್ದು ಹೇಳಲಿಕ್ಕೆ ಆಗೋದಿಲ್ಲ ಒಬ್ಬ ಶಾಸಕನಿಗೆ ಇರಬೇಕಾದಂತ ಜವಾಬ್ದಾರಿ ಯಾವುದೇ ಸರ್ಕಾರ ಇರಲಿ ಆ ಸರ್ಕಾರದ ಯೋಜನೆಗಳನ್ನು ಜನಸಾಮಾನ್ಯರಿಗೆ ತಲುಪಿಸತಕ್ಕಂತ ಕೆಲಸವನ್ನ ಜವಾಬ್ದಾರಿಯುತವಾದ ಶಾಸಕ ಪ್ರಾಮಾಣಿಕವಾಗಿ ಮಾಡಬೇಕಾಗುತ್ತದೆ ಜನಸಾಮಾನ್ಯರು ಕೇಳೋದಕ್ಕಿಂತ ಮುಂಚೆ ಯೋಜನೆಗಳು ಏನಿದೆ ಅದನ್ನ ಅವರಿಗೆ ಸಂಬಂಧಪಟ್ಟಂತ ಅಧಿಕಾರಿಗಳ ಸಮ್ಮುಖದಲ್ಲಿ ಮಾಹಿತಿಯನ್ನು ಕೊಡ್ತಕ್ಕಂತದ್ದು ಕ್ಲಾರಿಫಿಕೇಶನ್ ಕೊಡ್ತಕ್ಕಂತದ್ದು ಏನೆಲ್ಲ ಅನುಕೂಲ ಇದೆ ಏನು ಅನಾನುಕೂಲ ಇದೆ ಅಧಿಕಾರಿಗಳ ಜೊತೆಲಿ ಅವರಿಗೆ ಪಂಚಾಯತಿ ಎಲ್ಲ ಮುಖಂಡರಿಗೆ ಕೊಡ್ತಕ್ಕಂತ ಕೆಲಸ ಮಾಡ್ತಾ ಇದ್ದೇನೆ ಯಾರು ಏನೇ ಕಾಮೆಂಟ್ಸ್ ಮಾಡಲಿ ಅದರ ಬಗ್ಗೆ ನಾನು ಚಿಂತನೆ ಮಾಡೋ ಅವಶ್ಯಕತೆ ಇಲ್ಲ ಸರ್ಕಾರದ ಯೋಜನೆ ನನ್ನ ಕ್ಷೇತ್ರದ ಜನಸಾಮಾನ್ಯರಿಗೆ ತಲುಪಬೇಕಾದಂತ ಏನಿದೆ ಅದನ್ನ ಚಾಚೂ ತಪ್ಪದೆ ತಲುಪತಕ್ಕಂತ ವ್ಯವಸ್ಥೆಯನ್ನ ನಾನು ಈ ಭಾಗದ ಸೇವಕನಾಗಿ 100ಕ್ಕೆ 100 ಪ್ರಾಮಾಣಿಕವಾಗಿ ಮಾಡ್ತೇನೆ ಅಂತಕಂತದ್ದು ನನ್ನ ಕ್ಷೇತ್ರದ ಜನರಿಗೆ ಒಂದು ಮೆಸೇಜ್ ಕೊಡಬೇಕಾಗುತ್ತದೆ ಆ ಮೆಸೇಜ್ ಕೊಡತಕ್ಕಂತ ಎಲ್ಲ ಕೆಲಸವನ್ನ ಕೂಡ ನಾನು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೇನೆ ರಾಜ್ಯ ಒಳಗೆ ಒಂದು ಚರ್ಚೆ ನಡೆಯತಾ ಇದೆ ಸರ್ ರಾಜ್ಯ ಒಳಗೆ ಒಂದು ಚರ್ಚೆ ನಡೆಯತಾ ಇದೆ ಬಿಜೆಪಿಯಿಂದ ಎಸ್ಟಿ ಸೋಮಶೇಖರ್ ಅಂತರ ಕಾಯ್ಕೊಳ್ತಾ ಇದ್ದಾರೆ ದೂರ ದೂರ ಅಂತ ಇದ್ದಾರೆ ಅಂದ್ರೆ ಕಾಂಗ್ರೆಸ್ ನಾಯಕರಿಗೆ ಕಾಂಗ್ರೆಸ್ ಸರ್ಕಾರಕ್ಕೆ ಹತ್ರ ಆಗ್ತಾ ಇದ್ದಾರೆ ಅಂತ ನಿಮಗೂ ಅನ್ಸುತ್ತಾ ಈಗ ಭಾರತೀಯ ಇದೊಂದು ಆಡ್ ಮಾಡೋದಾದ್ರೆ ನೀವು ಮೋದಿ ಕಾರ್ಯಕ್ರಮದಲ್ಲಿ ಬಹುತೇಕ ಶಾಸಕರು ಇದ್ರು ಬಟ್ ನೀವು ಇರಲಿಲ್ಲ ಅದೇ ಸಾಯಂಕಾಲ ಡಿಕೆಶಿ ಅವರ ಕಾರ್ಯಕ್ರಮದಲ್ಲಿ ನಿಮ್ಮ ಭಾಗಿ ಅವರು ಭಾಗಿ ಆಗ್ತಾರೆ ನಿಮ್ಮ ಕ್ಷೇತ್ರದಲ್ಲಿ ಇದ್ರ ವ್ಯತ್ಯಾಸ ಏನು ನನಗೆ ನಮ್ಮ ಯಶವಂತಪುರ ಕ್ಷೇತ್ರದ ಅಧ್ಯಕ್ಷರು ಒಂದು ಎರಡು ಬಸ್ ಮಾಡ್ಕೊಳ್ಳಿ ಅಂತಕಂತದ್ದನ್ನ ಕೇಳಿದ್ರು ಇನ್ನು ದಿವಸ ಭಾರತೀಯ ಜನತಾ ಪಕ್ಷದ ಕಚೇರಿಯಲ್ಲಿ ಸಭೆ ಮಾಡಿದ್ದಾರೆ ಆ ಸಭೆಗೂ ಕೂಡ ನನಗೆ ಮಾಹಿತಿ ಇರಲಿಲ್ಲ ಪ್ರೈಮ್ ಮಿನಿಸ್ಟರ್ ಬರ್ತಕ್ಕಂತದ್ದು ಎಷ್ಟು ಗಂಟೆಗೆ ಬರ್ತಾರೆ ಏನು ಬರ್ತಾರೆ ಅಂತಕಂತದ್ದು ಮಾಹಿತಿ ಕೂಡ ಇಲ್ಲ ಸುಮಾರು 3.5 ವರ್ಷ ಸರ್ಕಾರ ಪಕ್ಷದ 100ಕ್ಕೆ 100 ಕಾರ್ಯಕ್ರಮಗಳನ್ನು ನಾನು ಅಟೆಂಡ್ ಮಾಡಿದ್ದೇನೆ ಒಂದೇ ಒಂದು ಅಟೆಂಡ್ ಮಾಡಲಿಲ್ಲ ಅಂತಕಂತದ್ದು ಒಂದೇ ಒಂದು ಕಪ್ಪು ಚುಕ್ಕೆ ನನ್ನ ಮೇಲೆ ಇಲ್ಲ ಇತ್ತೀಚೆಗೆ 2-3 ಕ್ಕೆ ಹೋಗಲಿಲ್ಲ ಅಂತಕಂತದ್ದು ಅವರಿಗೆ ಮಾಹಿತಿ ಇರಬಹುದು ಆದರೆ 100ಕ್ಕೆ 99% ಪಕ್ಷ ಸರ್ಕಾರ ಎಲ್ಲ ಕಾರ್ಯಕ್ರಮಗಳನ್ನು ನಾನು ಪ್ರಾಮಾಣಿಕವಾಗಿ ಮಾಡಿದ್ದೇನೆ ಇಲ್ಲೂ ಕೂಡ ಕ್ಷೇತ್ರದ ಶಾಸಕನಾಗಿ ಯಾವುದೇ ಸರ್ಕಾರದ ಕಾರ್ಯಕ್ರಮ ಆಗಲಿ ಅದು ಕೇಂದ್ರದ ಆಗಿರಬಹುದು ಅದು ರಾಜ್ಯ ಸರ್ಕಾರದ ಆಗಿರಬಹುದು ಜನಸಾಮಾನ್ಯರಿಗೆ ತಲುಪಬೇಕು ಅಷ್ಟೇ ಅದೊಂದು ಹೊರತುಪಡಿಸಿದ್ರೆ ಅವರಾರೋ ಏನು ಹೇಳ್ತಾರೆ ಇವರಾರೋ ಏನು ಹೇಳ್ತಾರೆ ಅದು ಯಾವುದು ಕೂಡ ನನಗೆ ತಲೆ ಗಚ್ಚಿಕೊಳ್ತಾ ಇಲ್ಲ ಈ ಯೋಜನೆಗಳು ಕರೆಕ್ಟ್ ಇದ್ದರೆ ನಾನು ನನ್ನ ಕ್ಷೇತ್ರದ ಜನರಿಗೆ ತಲುಪಿಸತಕ್ಕಂತ ಕೆಲಸವನ್ನ ನಾನು ನಮ್ಮ ಲೀಡರ್ಗಳು ಮಾಡ್ತಾ ಇದ್ದೀನಿ ನಮಸ್ಕಾರ ಲೋಕಸಭಾ ಚುನಾವಣೆ ಹತ್ರ ಬರ್ತಿರಬೇಕಾದ್ರೆ ಕಾಂಗ್ರೆಸ್ ಗೆ ಪೂರಕ ಕೆಲಸ ಮಾಡ್ತಾ ಇದ್ದೀರಿ ಹೌದು ಲೋಕಸಭಾ ಚುನಾವಣೆ ಹತ್ರ ಇದೆ ಈಗ ಕಾಂಗ್ರೆಸ್ ಗೆ ಪೂರಕವಾದ ಕೆಲಸ ಮಾಡ್ತಾ ಇದ್ದೀರಿ ಬಿಜೆಪಿ ಗೆ ಮಾರಕವಾಗ್ತಾ ಇದೆ ಅಂತ ಹೇಳಿ
ಎಸ್ ಟಿ ಸೋಮಶೇಖರ್ ಅವರ ಮಾತುಗಳನ್ನ ಗಮನಿಸಿದ್ವಿ. ಚರ್ಚೆಯಂತೂ ಬಹಳ ಜೋರಾಗಿದೆ. ಎಸ್ ಟಿ ಸೋಮಶೇಖರ್ ಅವರು ಕೂಡ ಕಾಂಗ್ರೆಸ್ಗೆ ಸೇರ್ಪಡೆ ಆಗ್ತಾರಾ ಅನ್ನುವಂತ ಮಾತುಗಳು ಕೇಳಿಬರ್ತಾ ಇವೆ. ಕ್ಲಾರಿಟಿಯನ್ನ ಕೊಡುವಂತ ಪ್ರಯತ್ನವನ್ನ ಮಾಡಿದ್ದಾರೆ ಎಸ್ ಟಿ ಸೋಮಶೇಖರ್. ಮೋದಿ ಕಾರ್ಯಕ್ರಮದಲ್ಲಿ ಯಾಕ್ ಭಾಗಿಯಾಗಲಿಲ್ಲ ಅನ್ನುವಂತ ಪ್ರಶ್ನೆಗೆ ನರೇಂದ್ರ ಮೋದಿ ಅವರ ಕಾರ್ಯಕ್ರಮದ ಬಗ್ಗೆ ನನಗೆ ಮಾಹಿತಿ ಇರಲಿಲ್ಲ, ಪ್ರಧಾನಿ ಅವರು ಬರುವಂತ ಸಮಯದ ಬಗ್ಗೆ ನನಗೆ ಗೊತ್ತಿರಲಿಲ್ಲ, ಅದರ ಹಿಂದಿನ ದಿನ ನಡೆದಂತ ಸಭೆಗೆ ನನಗೆ ಯಾರು ಕರೆದಿರಲಿಲ್ಲ, ಹಾಗಾಗಿ ನನಗೆ ಮಾಹಿತಿ ಇರಲಿಲ್ಲ. ಇನ್ನು ಶಾಸಕನಾಗಿ ಅದು ಕೇಂದ್ರ ಸರ್ಕಾರದ ಕಾರ್ಯಕ್ರಮ ಆಗಲಿ ರಾಜ್ಯ ಸರ್ಕಾರದ ಕಾರ್ಯಕ್ರಮ ಆಗಲಿ ಜನರಿಗೆ ತಲುಪಿಸುವಂತ ಜವಾಬ್ದಾರಿ ನಂದು, ಹಾಗಾಗಿ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದೀನಿ ಅಂತ ಹೇಳಿ ಇವತ್ತೇನೋ ಅವರು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟ ಹಾಗೆ ಸಭೆಯನ್ನ ನಡೆಸಿ ಕ್ಷೇತ್ರದ ಜನರಿಗೆ ಮಾಹಿತಿಯನ್ನ ನೀಡುವುದಕ್ಕೆ ಮುಂದಾಗಿದ್ದಾರೆ. ಅದಕ್ಕೆ ಸ್ಪಷ್ಟನೆಯನ್ನ ಕೊಡುವಂತ ಪ್ರಯತ್ನವನ್ನ ಯಶವಂತಪುರ ಶಾಸಕ ಎಸ್ ಟಿ ಸೋಮಶೇಖರ್ ಅವರು ಮಾಡಿದ್ದಾರೆ. ಇದು ಒಂದು ಕ್ಲಾರಿಟಿ. ಆದರೆ ಮತ್ತೊಂದು ಕಡೆ ಶಂಕರ್ ಪಾಟೀಲ್ ಮುನೇನಕೊಪ್ಪ ಅವರು ಕೂಡ ನಾನು ಲೋಕಸಭಾ ಅಭ್ಯರ್ಥಿಯಾಗುವಂತ ಇಚ್ಛೆಯನ್ನೇನು ಹೊಂದಿಲ್ಲ, ಪಕ್ಷವನ್ನ ಬಿಟ್ಟು ಹೋಗುವಂತ ಸ್ಥಿತಿನಲ್ಲೂ ನಾನಿಲ್ಲ, ಬಟ್ ಪಕ್ಷದಲ್ಲಿ ಭಿನ್ನಾಭಿಪ್ರಾಯ ಅನ್ನೋದಿದೆ, ಒಂದಿಷ್ಟು ವಿಚಾರಗಳಲ್ಲಿ ಅಸಮಾಧಾನ ಇದೆ. ಹಿರಿಯರಾಗಿರುವಂತ ಸಂಸದರಾಗಿರುವಂತ ಪ್ರಹ್ಲಾದ್ ಜೋಶಿಯವರು ಜಿಲ್ಲೆಯಲ್ಲಿ ಎಲ್ಲರನ್ನ ಒಟ್ಟಿಗೆ ಕರ್ಕೊಂಡು ಹೋಗಬೇಕಾದಂತ ಅನಿವಾರ್ಯತೆ ಇದೆ ಅನ್ನುವಂತ ಮಾತುಗಳನ್ನ ಹೇಳಿದ್ದಾರೆ. ಒಟ್ಟಾರೆಯಾಗಿ ಬಿಜೆಪಿ ನಾಯಕರು ನಾವು ಪಕ್ಷ ಬಿಟ್ಟು ಹೋಗೋದಿಲ್ಲ ಅನ್ನುವಂತಹ ಸ್ಪಷ್ಟನೆಯನ್ನ ಕೊಡ್ತಾ ಇದ್ರು ಕೂಡ ಅವರ ಮಾತುಗಳು ಆಗ್ತಾ ಇರುವಂತ ಬೆಳವಣಿಗೆಗಳು ಎಲ್ಲ ಒಂದ್ ಕಡೆ ಬೇರೆಯದ್ದೇ ರೀತಿಯಾದಂತ ಸೂಚನೆಯನ್ನ ನೀಡ್ತಿವೆ ಅನ್ನುವಂತಹ ಚರ್ಚೆ ರಾಜ್ಯ ರಾಜಕೀಯದಲ್ಲಿ ಆಗ್ತಾ ಇದೆ.